ವಿಶೇಷವಾಗಿ 5 ಮುತ್ತುಗಳನ್ನು ಧರಿಸಿಕೊಳ್ಳುತ್ತಾರೆ. ಆದರೆ ನಾನು ಅಲ್ಲಿ ಇದ್ದಾಗ ಅವುಗಳ ಅರ್ಥವನ್ನು ತಿಳಿದುಕೊಳ್ಳದೆ ಇದ್ದೆ. ಇರಲಿ, ಈಗ ನೀನು ನನಗಾಗಿ ಮತ್ತು ಅಲ್ಲಿಯ ಮಾತಾಪಿತರಿಗಾಗಿ ಅವುಗಳ ಮಾಹಿತಿಯನ್ನು ಮಾಡಿಕೊಡಮ್ಮ. ಇದು ನನ್ನ ಬೇಡಿಕೆ. ಆಯ್ತು ಮಗಳೇ, 5 ಮುತ್ತುಗಳು, ಅವುಗಳ ಮಹತ್ವ, ಹಾಗೆಯೇ ಉಡುಗೆ ತೊಡುಗೆಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಮೊದಲನೆಯದು ಕುಂಕುಮ. ಹಿಂದೂ ಸಂಪ್ರದಾಯದಲ್ಲಿ ಹಣೆಗೆ ಕುಂಕುಮ ಹಚ್ಚುವುದು ಕೇವಲ ಒಂದು ಆಚಾರವಲ್ಲ. ಅದರ ಹಿಂದೆ ಧಾರ್ಮಿಕ, ವೈಜ್ಞಾನಿಕ ಮತ್ತು ಆರೋಗ್ಯದ ಮಹತ್ವಗಳು ಅಡಗಿವೆ. ಕುಂಕುಮವು ಸೌಂದರ್ಯ, ಸೌಭಾಗ್ಯ, ಶಕ್ತಿ ಮತ್ತು ಮಂಗಳದ ಸಂಕೇತವಾಗಿದೆ. ಕೃತಕ ರಾಸಾಯನಿಕ ಯುಕ್ತ ಸ್ಟಿಕ್ಕರ್ ಬಿಂದಿಗಳಿಗಿಂತ ಅರಿಶಿಣದಿಂದ ಮಾಡಿದ ನೈಸರ್ಗಿಕ ಕುಂಕುಮ ಬಳಸುವುದು ಆರೋಗ್ಯಕ್ಕೆ ಉತ್ತಮ. ಎರಡನೆಯದು ಮುಗುತಿ. ಮುಗುತಿ ಧರಿಸುವುದು ಭಾರತೀಯ ಸಂಪ್ರದಾಯದಲ್ಲಿ, ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ, ಮಹಿಳೆಯರ ಸೌಂದರ್ಯ ಮತ್ತು ಆರೋಗ್ಯದ ಸಂಕೇತ. ಇದು ಸುಮಂಗಲಿಯರ ಲಕ್ಷಣವೆಂದು ಪರಿಗಣಿಸಲಾಗುತ್ತಿದೆ. ಪಾರ್ವತಿ ದೇವಿಗೆ ಗೌರವ ಸಲ್ಲಿಸುವ ಸಂಕೇತವಾಗಿದೆ. ಮುಗುತಿ ಹೆಣ್ಣು ಮಕ್ಕಳ ಸ್ವಾಭಿಮಾನ ಮತ್ತು ಆತ್ಮವಿಶ್ವಾಸವನ್ನು ಎತ್ತಿ ತೋರಿಸುತ್ತದೆ. ಇದು ಕನ್ಯೆಯರಿಗೂ ಅನ್ವಯಿಸುತ್ತದೆ. ಆಯುರ್ವೇದ ಗ್ರಂಥವಾದ ಸುಶ್ರುತ ಸಂಹಿತೆಯಲ್ಲಿ ಮುಗುತಿ ಧರಿಸುವ ಬಗ್ಗೆ ಉಲ್ಲೇಖಿಸಲಾಗಿದೆ. ಮುಗುತಿ ಧರಿಸುವುದರಿಂದ ಮಹಿಳೆಯರಲ್ಲಿನ ಕೋಪ, ಹಠ ಮತ್ತು ಚಂಚಲ ಸ್ವಭಾವವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಮೂರನೆಯದು ಕಿವಿಯೋಲೆ. ಕಿವಿಯೋಲೆ ಧರಿಸುವುದು ಕೇವಲ ಫ್ಯಾಷನ್ ಅಲ್ಲ, ಬದಲಾಗಿ ಆರೋಗ್ಯ ಮತ್ತು ಜ್ಯೋತಿಷ್ಯದ ದೃಷ್ಟಿಯಿಂದ ಅತ್ಯಂತ ಮಹತ್ವದಾಗಿದೆ. ಮುಖ್ಯವಾಗಿ ಓಲೆಗಳನ್ನು ಧರಿಸುವುದರಿಂದ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಎಂಬ ನಂಬಿಕೆ ಇದೆ. ಕಿವಿಯೋಲೆ ವಿವಾಹಿತ ಮಹಿಳೆಯರ ಸಂಕೇತವಾಗಿದೆ. ಅದಲ್ಲದೆ ಮುಖದ ಅಂದವನ್ನು ಹೆಚ್ಚಿಸುತ್ತದೆ. ಇನ್ನು ಮಹಿಳೆಯರಲ್ಲಿನ ಕೋಪ, ಹಠ ಮತ್ತು ಚಂಚಲ ಸ್ವಭಾವವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಬಳೆ. ಭಾರತೀಯ ಸಂಸ್ಕೃತಿಯಲ್ಲಿ, ವಿಶೇಷವಾಗಿ ಹಿಂದೂ ಸಂಪ್ರದಾಯದಲ್ಲಿ, ಮಹಿಳೆಯರು, ಹೆಣ್ಣು ಮಕ್ಕಳು ಬಳೆಗಳನ್ನು ಧರಿಸುವುದು ಬಹಳ ಮುಖ್ಯವಾಗಿದೆ. ಸೌಂದರ್ಯ, ಸೌಭಾಗ್ಯ ಮತ್ತು ಆರೋಗ್ಯದ ಸಂಕೇತವಾಗಿದೆ. ಬಳೆಗಳ ಶಬ್ದವು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ರಕ್ತ ಪರಿಚಲನೆಯನ್ನು ಉತ್ತೇಜಿಸುತ್ತದೆ. ಗರ್ಭಾವಸ್ಥೆಯ 7ನೇ ತಿಂಗಳ ನಂತರ ಗಾಜಿನ ಬಳೆಗಳನ್ನು ಧರಿಸುವುದರಿಂದ ಅವುಗಳ ಶಬ್ದವು ಗರ್ಭದಲ್ಲಿರುವ ಮಗುವಿನ ಮಾನಸಿಕ ಬೆಳವಣಿಗೆಗೆ ಮತ್ತು ತಾಯಿಯ ಮನಸ್ಸಿನ ಶಾಂತಿಗೆ ಸಹಕಾರಿಯಾಗಿದೆ. ಗಾಜಿನ ಬಳೆಗಳು ಮೂಳೆಗಳ ಬಲವರ್ಧನೆಗೆ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಲು ಪ್ರಮುಖವಾಗಿವೆ. ಹಾಗೂ ಮುತ್ತೈದೆಯರು ಬಳೆ ಧರಿಸುವುದು ಪತಿಯ ಆಯುಷ್ಯ ಮತ್ತು ಮನೆಯ ಸಮೃದ್ಧಿಯ ಸಂಕೇತವಾಗಿದೆ. ಕಾಲುಂಗುರ. ವಿವಾಹಿತ ಮಹಿಳೆಯರು ಬೆಳ್ಳಿಯ ಕಾಲುಂಗುರ ಧರಿಸುವುದು ಸೌಭಾಗ್ಯದ ಸಂಕೇತ ಮತ್ತು ಗಂಡನ ದೀರ್ಘಾಯುಷ್ಯವನ್ನು ಸೂಚಿಸುತ್ತದೆ. ಇದು ಕಾಲಿನ 2ನೇ ಬೆರಳಿನಲ್ಲಿರುವ ನರಗಳ ಮೂಲಕ ಗರ್ಭಾಶಯವನ್ನು ನಿಯಂತ್ರಿಸಿ ರಕ್ತದೊತ್ತಡ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಜ್ಯೋತಿಷ್ಯದ ಪ್ರಕಾರ ಇದು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಚಂದ್ರನ ಪ್ರಭಾವದಿಂದ ಮನಸ್ಸನ್ನು ಶಾಂತವಾಗಿಡಲು ಸಹಾಯ ಮಾಡುತ್ತದೆ. ಇವು 5 ಮುತ್ತುಗಳು. ಸೀರೆಯ ಮಹತ್ವ ಮತ್ತು ಅದನ್ನು ಧರಿಸುವುದರ ಪ್ರಯೋಜನಗಳು. ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಸೀರೆಯು ಕೇವಲ ಉಡುಪಲ್ಲ, ಅದು ನಮ್ರತೆ, ಪವಿತ್ರತೆ ಮತ್ತು ನಾರಿಯ ಘನತೆ, ಸೌಂದರ್ಯ ಮತ್ತು ಸ್ತ್ರೀತತ್ವವನ್ನು ಎತ್ತಿ ಹಿಡಿಯುತ್ತದೆ. ಸೀರೆ ಧರಿಸುವುದರಿಂದ ಸಾತ್ವಿಕ ಶಕ್ತಿ ಆಕರ್ಷಣೆ ಆಗುತ್ತದೆ, ದೇಹದ ಉಷ್ಣತೆ ನಿಯಂತ್ರಣದಲ್ಲಿರುತ್ತದೆ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ. ಪಾಶ್ಚಿಮಾತ್ಯದ ಪ್ರಭಾವದಿಂದ ಈಗಿನ ಮಹಿಳೆಯರು ಸೀರೆಯನ್ನು ಬಿಟ್ಟು ಬೇರೆ ಬೇರೆ ಉಡುಪಿನತ್ತ ಅವರ ದೃಷ್ಟಿಕೋನ ಬೀರಿದ್ದಾರೆ. ಸೀರೆ ಭಾರತದ ಹಳೆಯ ಮತ್ತು ಸಾಂಪ್ರದಾಯಿಕ ಮೈ ಮುಚ್ಚುವ ಉಡುಪಾಗಿದ್ದು, ಇದು ಸಂಸ್ಕೃತಿ, ಪರಂಪರೆ ಮತ್ತು ಸಂಪ್ರದಾಯದ ಮೂರ್ತ ರೂಪವಾಗಿದೆ. ಸೀರೆಯು ಮಹಿಳೆಯ ವ್ಯಕ್ತಿತ್ವಕ್ಕೆ ಘನತೆ, ಅನುಗ್ರಹ ಮತ್ತು ಸೌಂದರ್ಯವನ್ನು ನೀಡುತ್ತದೆ. ದೇವಾಲಯಗಳಿಗೆ ಭೇಟಿ ನೀಡುವಾಗ ಸುಮಂಗಲಿಯರು ಅರಿಶಿನ ಕುಂಕುಮ ಸ್ವೀಕರಿಸುವಾಗ ಅಥವಾ ಪೂಜಾ ಕಾರ್ಯಗಳಿಗೆ ಸೀರೆ ಧರಿಸುವುದು ಶಿಸ್ತು ಮತ್ತು ಸಾಂಪ್ರದಾಯಿಕ ಆಚರಣೆಗಳಿಗೆ ಗೌರವವನ್ನು ಸೂಚಿಸುತ್ತದೆ.
ಸೀರೆ ಉಡುವ ಶೈಲಿಯು ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಸೀರೆಯು ಭಾರತೀಯ ಮಹಿಳೆಯರ ಸಾಂಪ್ರದಾಯಿಕ ಮೌಲ್ಯಗಳನ್ನು ಉಳಿಸಿಕೊಳ್ಳುವ ಸುಂದರ ಉಡುಪಾಗಿದೆ. 5 ಮುತ್ತು ವಸ್ತ್ರಧಾರಣೆ ಇವು ನಮ್ಮ ಭಾರತೀಯರ ಆತ್ಮಶಕ್ತಿ, ಧೈರ್ಯ, ಸ್ಥೈರ್ಯ, ಸೌಂದರ್ಯ, ದೈವಿ ಶಕ್ತಿ, ಸ್ಥಿರತೆ, ಶಿಸ್ತು, ಸಹನೆ, ಸಹಾನುಭೂತಿದಂತಹ ಕಾರುಣಾಮೃತಗಳಾಗಿವೆ. ಮೂಲ ದೇವತೆಯರಾದ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಅವರ ತದ್ರೂಪಗಳಾದ ನಮ್ಮ ಭಾರತದಲ್ಲಿ ಹಿಮಾಲಯದ ಶಿಖರದಿಂದ ಕನ್ಯಾಕುಮಾರಿವರೆಗೆ, ಕಚ್ಚಿದಿಂದ ಬಂಗಾಳ ಕೊಳ್ಳಿವರೆಗೆ ಬೇರೆ ಬೇರೆ ರೂಪದಲ್ಲಿ ಸಹಾಯಕರಾಗಿ 5 ಮುತ್ತುಗಳಿಂದ ಶೋಭಿತರಾಗಿ ಭಾರತಾಂಬೆಯ ಮಕ್ಕಳನ್ನು ಆಶೀರ್ವದಿಸುತ್ತಿದ್ದಾರೆ. ಅದನ್ನು ನಾವು ನೀವೆಲ್ಲ ಪಾಲಿಸೋಣ. ಜೈ ಶ್ರೀರಾಮ್. ಬಿಡಬೇಡ ಸದ್ಗುಣವ ಬಾಯಿಗದು ಭೂಷಣ, ಉಡುಗೆ ತೊಡಿಗೆಗಳೆಲ್ಲ ದೇಹ ಶೃಂಗಾರವು. ಬಿಡಬೇಡ ಸದ್ಗುಣವ ಬಾಯಿಗದು ಭೂಷಣ, ಬಿರುನುಡಿಯ ನುಡಿಬೇಡ, ಪರರ ನಿಂದಿಸಬೇಡ. ಬಿರುನುಡಿಯ ನುಡಿಬೇಡ, ಪರರ ನಿಂದಿಸಬೇಡ. ದುರುಳ ಸಂಗವು ಬೇಡ, ಮಗವು ಮಾತ್ಸರವು ಬೇಡ. ಒರಿದಂಥ ತಾಯಿ ತಂದೆ ಮನವನೋಯಿಸಬೇಡ. ಒರಿದಂಥ ತಾಯಿ ತಂದೆ ಮನವನೋಯಿಸಬೇಡ. ಒಳ್ಳೆತನವು ಬಿಡಬೇಡ, ಯಾರಲ್ಲೂ ಹಾಗೆ ಬೇಡ. ಬಿಡಬೇಡ ಸದ್ಗುಣವ ಬಾಯಿಗದು ಭೂಷಣ, ಉಡುಗೆ ತೊಡಿಗೆಗಳೆಲ್ಲ ದೇಹ ಶೃಂಗಾರವು. ಸತ್ಯ ಧರ್ಮಗಳೆಂಬ ದೃಷ್ಟಿ ಕಣ್ಣೊಳಗಿರಲಿ. ಸತ್ಯ ಧರ್ಮಗಳೆಂಬ ದೃಷ್ಟಿ ಕಣ್ಣೊಳಗಿರಲಿ. ಉತ್ತಮರ ಉಪದೇಶ ಬಾಯಿ ಕಿವಿಯೊಳಗಿರಲಿ. ಚಿತ್ತದೊಳು ಸುವಿಚಾರ ಚಂದ್ರ ಮೂಡುತ್ತಲಿರಲಿ.
खुशबू देता है सागर सावन देता है जो जीवन देता है खुशबू सूरज ना बन पाए तो बन के दीपक जलता ना बन पाए तो बन के दीपक जलता मिले ज्ञान सच की राहों पे चलता चल सच की राहों पे चलता चल यार दिलों को देता है अश्कों को दामन देता है जीना इसका नाम है जो जीवन देता है मधुबन खुशबू देता है सागर सावन देता है मधुबन खुशबू देता है चलती रहे रातें पर के साथ चलती रहे मेरा के पास के साथ कभी की चलती रहे लोगों ने प्यार किए जीवन के दिलों में पलती रहे के दिलों में पलती रहे दिल हो दिल है जो औरों को अपनी धड़कन देता है जीना इसका है जो जीवन देता है मधुबन खुशबू देता है सागर सावन देता है मधुबन खुशबू देता ನೋಡಿ ಕನ್ನಡ ನೋಡಿ ಕನ್ನಡ ನೋಡಿ
ಸಾವಿರುವ ತಾಣವೇ ಗಂಧದ ಗುಡಿ ಅಂದದ ಗುಡಿ ಚಂದದ ಗುಡಿ ಭಾವಾಡುವ ಗುಡಿ ಕನ್ನಡ ಗುಡಿ ಸಾವಿರುವ ತಾಣವೇ ಗಂಧದ ಗುಡಿ ಚಂದದ ಗುಡಿ ಅಂದದ ಗುಡಿ ಗಂಧದ ಗುಡಿ ಆಹಾ ಹಸುವಿನ ಮನಸ್ಸಿಗೆ ಒಂದು ಸೌಂದರ್ಯ ಸರಸ್ವತಿ ಕರೆದಿರಿದು ಹರಿಯುವ ನದಿಯಲ್ಲಿ ಗಾಳಿ ಹೂವನ ನದಿಯಲ್ಲಿ ಸಹೋದರೇ ಚಂದ್ರನ ಬಲೆಯ ಬೀಸಿದಲ್ಲಿ ಗಂಗದ ಗುಡಿಯಲ್ಲಿ ನೆಲೆಸಿದಲ್ಲಿ ಇದು ಯಾರ ತಪಸ್ಸಿನ ಫಲವೋ ಈ ಕಂಗಳು ಮಾಡಿದ ಪುಣ್ಯವೋ ನುಡಿ ಸಾವಿರುವ ತಾನೆಯ ಗಂಧದ ಗುಡಿ ಅಂದದ ಗುಡಿ ಚಂದದ ಗುಡಿ ಓದಿವೆ ಗೀತಗಳು ಕುಣಿದಾಡುತ್ತ ನಲಿವೆ ನೈಲುಗಳು ಮುಗಿಲನ ತುಂಬಿಸುವಾಗಲೇ ತೂಗಾಡುತ್ತ ಮರಗಳಲ್ಲಿ ಆಡುತ್ತಿದೆ ಮಾನಾಡಿದಲ್ಲಿ ಸಂತತದಾವನಲ್ಲಿ ಇದು ಅನ್ಯಗಳ ಲೋಕವೋ ಈ ಭೂಮಿಗೆ ಇಲ್ಲ ಆತವೋ ಕನ್ನಡ ನುಡಿ ಚಿನ್ನದ ನುಡಿ ಸಿರಿಗನ್ನಡ ನುಡಿ ನಾವಿರುವ ತಾಣವೇ ಗಂಧದ ಗುಡಿ ಅಂದದ ಗುಡಿ ಚಂದದ ಗುಡಿ ನಾವಾಡುವ ನುಡಿ ಕನ್ನಡ ನುಡಿ ನಾವಿರುವ ತಾಣವೇ ಗಂಧದ ಗುಡಿ ಅಂದದ ಗುಡಿ ಚಂದದ ಗುಡಿ ಚಂದದ ಗುಡಿ ಚಂದದ ಗುಡಿ ಎಲ್ಲಿರುವೆ ಮನವ ಕಾಡುವ ರೂಪವೇ ಬಯಕೆಯ ಬಳ್ಳಿಯ
ನಗುವ ಹೂವಾದ ಪ್ರೇಯಸಿ ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ ಮನವ ಕಾಡುವ ರೂಪಸಿ ತೇಲುವ ಈ ಮೋಡದ ಮೇಲೆ ನೀನಿಂತ ಹಾಗಿದೆ ನಸು ನಗುತ್ತ ನಲ್ಲಿ ನಲಿದು ನನ್ನ ಕೂಗಿದಂತಿದೆ ತೇಲುವ ಕಾಗದದಲ್ಲಿ ಎಂದು ಹೇಳಿದಂತಿದೆ ಚಲುವೆಲ್ಲ ಹಗುರಾಗಿ ತೇಲಾಡುವಂತಿದೆ ಹಾಡುವಂತಿದೆ ಚಲುವೆ ಮನವ ಕಾಡುವ ರೂಪಕ್ಕೆ ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ಮನವ ಕಾಡುವ ರೂಪಕ್ಕೆ ಕಣ್ಣಲ್ಲಿ ಒಲವಿನ ಗೀತೆ ನೀನು ಹಾಡಿದಂತಿದೆ ನಿನ್ನಾಗೆ ಅತಿಯಾಗಿ ತೋರಾಡುವಂತಿದೆ ಹಗಲಲ್ಲೂ ಚಂದ್ರನ ಕಾಣೋ ಭಾಗ್ಯ ನನ್ನದಾಗಿದೆ ಚಂದ್ರಿಕೆಯ ಚಲುವಿಂದ ಬಾಳು ಭವ್ಯವಾಗಿದೆ ಭವ್ಯವಾಗಿದೆ ನಲ್ಲೆ ಚೆಲ್ಲಿರುವೆ ಮನವ ಕಾಡುವ ರೂಪಕ್ಕೆ ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ ಮನವ ಕಾಡುವ ರೂಪಕ್ಕೆ ಲಾ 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 ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ ಅವನಿಗೆ ಹೇಳಿದ ಜಾಗ ಖಾಲಿ ಮಾಡಣ್ಣ ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ ಅವನಿಗೆ ಹೇಳಿದ ಜಾಗ ಖಾಲಿ ಮಾಡಣ್ಣ ಬಾಡಿಗೆ ಮನೆಗಾಗಿ ಜಗಳ ಬೇಡಣ್ಣ ಬಾಡಿಗೆ ಮನೆಗಾಗಿ ಜಗಳ ಬೇಡಣ್ಣ ನಿನ್ನ ಸ್ವಂತ ಮನೆ ಮೂರು ದಿನದ ಸಂತೆಯಲ್ಲಿ ನಗುತ್ತಾ ಇರಣ್ಣ ಮೂರು ದಿನದ ಸಂತೆಯಲ್ಲಿ ನಗುತ್ತಾ ಇರಣ್ಣ ಈಸದಿಂದ ಅಣ್ಣ ಬರುವಾಗ ಹೇಗೆ ಬಂದೆ ಹಂಗೆ ಹೋಗಣ್ಣ
ಬರುವಾಗ ಹೆಂಗೆ ಬಂದೆ ಹಂಗೆ ಹೋಗಣ್ಣ, ಇಲ್ಲಿಂದ ತಗೊಂಡು ಹೋದು ಏನು ನಿನ್ನಣ್ಣ. ಭೂಮಿ ಮೇಲೆ ಬರಿಗೆದಾರ ನೀನಣ್ಣ, ಜಾಗ ಖಾಲಿ ಮಾಡಣ್ಣ. ಭೂಮಿ ಮೇಲೆ ಬಾರಿಗೆದಾರ ನೀನಣ್ಣ, ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಪ್ರೀತಿಯಿಂದ ಜಗವ ಗೆಲ್ಲೋ ಕಷ್ಟ ಇಲ್ಲಣ್ಣ, ಪ್ರೀತಿಯಿಂದ ಜಗವ ಗೆಲ್ಲೋ ಕಷ್ಟ ಇಲ್ಲಣ್ಣ. ಇಲ್ಲಿ ಮೋಸದಿಂದ ಏನೇ ಮಾಡು ಉಳಿಯೋದಿಲ್ಲಣ್ಣ. ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ, ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ. ಪ್ರೀತಿಗಿಂತ ಮಿಗಿಲಾದ ಆಸ್ತಿ ಇಲ್ಲಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಆಸೆಯೇ ದುಃಖದ ಮೂಲ ಕಣ್ಣಣ್ಣ, ಆಸೆಯೇ ದುಃಖದ ಮೂಲ ಕಣ್ಣಣ್ಣ. ಆ ಬುದ್ಧ ಹೇಳಿದ ಮಾತು ಸತ್ಯ ಕಣ್ಣಣ್ಣ. ಸೂತ್ರಧಾರ ಮೇಲುಂಟು ಸತ್ಯ ಹೇಳಣ್ಣ, ಸೂತ್ರಧಾರ ಮೇಲುಂಟು ಸತ್ಯ ಹೇಳಣ್ಣ. ಸತ್ಯ ಹೇಳೋ ಮನುಜನಿಗೆ ಸಾವೇ ಇಲ್ಲಣ್ಣ. ಭೂಮಿ ಮೇಲೆ ಬಾಳಿಗೆದಾರ ನೀನಣ್ಣ, ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಭೂಮಿ ಮೇಲೆ ಬಾಳಿಗೆದಾರ ನೀನಣ್ಣ, ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮತ್ತೆ ಹೇಗಣ್ಣ. ನಿನ್ನ ಸ್ವಂತ ಮನೆ ಮೇಲಿದೆ ಮತ್ತೆ ಹೇಗಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮತ್ತೆ ಹೇಗಣ್ಣ. ನಾವು ಇದು ಧರ್ಮಸ್ಥಳಕ್ಕೆ ಹೋಗುವಾಗ ಫಸ್ಟ್ ಇದು ನೇತ್ರಾವತಿ ನದಿ ಹೋಗ್ತಲ್ಲ, ಅದೇ ಒಂದು ಹೇಳೋಣ ಅಂತ ಹೇಳಿ. ಪಾವನವಾದುದಯ ನೇತ್ರಾವತಿ, ಪಾಪವ ಕಳೆಯುವುದಯ ನೇತ್ರಾವತಿ. ಪಾವನವಾದುದಯ ನೇತ್ರಾವತಿ, ಪಾಪವ ಕಳೆಯುವುದಯ ನೇತ್ರಾವತಿ. ನೇತ್ರಾವತಿ ಸ್ನಾನ ನಾವು ಮಾಡೋಣ, ಶ್ರೀ ಮಂಜುನಾಥನ ನಾವು ನೆನೆಯೋಣ, ಶ್ರೀ ಮಂಜುನಾಥನ ನಾವು ನೆನೆಯೋಣ. ನೇತ್ರಾವತಿ ಸ್ನಾನ ನಾವು ಮಾಡೋಣ. ಗಂಗೆಯು ಹರಿದಳಂತೆ ಶ್ರೀಹರಿಯ ಪಾದದಿಂದ, ನೇತ್ರಾವತಿ ಹರಿದಳಂತೆ ಕಂಗಳಿಂದ. ಗಂಗೆಯು ಹರಿದಳಂತೆ ಶ್ರೀಹರಿಯ ಪಾದದಿಂದ, ನೇತ್ರಾವತಿ ಹರಿದಳಂತೆ ಕಂಗಳಿಂದ. ನೇತ್ರಾವತಿ ಹರಿದಳಂತೆ ಕಂಗಳಿಂದ, ನೇತ್ರಾವತಿ ಹರಿದಳಂತೆ ಕಂಗಳಿಂದ. ನೇತ್ರಾವತಿ ಸ್ನಾನ ನಾವು ಮಾಡೋಣ, ಶ್ರೀ ಮಂಜುನಾಥನ ನಾವು ನೆನೆಯೋಣ, ಶ್ರೀ ಮಂಜುನಾಥನ ನಾವು ನೆನೆಯೋಣ. ನೇತ್ರಾವತಿ ಸ್ನಾನ ನಾವು ಮಾಡೋಣ. ಉತ್ತರದ ನೇತ್ರಾವತಿಯು ದಕ್ಷಿಣದ ನೇತ್ರಾವತಿ, ಪರಶಿವನ ಸೇವೆಗೆಂದು ಹರಿದಿಹವು. ಉತ್ತರದ ನೇತ್ರಾವತಿ ದಕ್ಷಿಣದ ನೇತ್ರಾವತಿ, ಪರಶಿವನ ಸೇವೆಗೆಂದು ಹರಿದಿಹವು. ನಮಗೆ ಪುಣ್ಯವ ನೀಡಲೆಂದು ಹರಿದಿಹವು.
ನೇತ್ರಾವತಿ ಸ್ನಾನ ನಾವು ಮಾಡೋಣ, ಶ್ರೀ ಮಂಜುನಾಥನ ನಾವು ನೆನೆಯೋಣ, ಶ್ರೀ ಮಂಜುನಾಥನ ನಾವು ನೆನೆಯೋಣ. ನೇತ್ರಾವತಿ ಸ್ನಾನ ನಾವು ಮಾಡೋಣ, ಸ್ವಾಮಿಗೆ ಅಭಿಷೇಕ ಮಾಡಿದ ತೀರ್ಥವ ಮುಖದ ಮೇಲೆ ಚೆಲ್ಲಿದಾಗ, ಸ್ವಾಮಿಗೆ ಅಭಿಷೇಕ ಮಾಡಿದ ನೇತ್ರಾವತಿ ತೀರ್ಥವ ಮುಖದ ಮೇಲೆ ಚೆಲ್ಲಿದಾಗ, ತೀರ್ಥವ ಮುಖದ ಮೇಲೆ ಚೆಲ್ಲಿದಾಗ ಮಾಟ ಮಂತ್ರಗಳೆಲ್ಲ ಕಾಡದಯ್ಯ. ನೇತ್ರಾವತಿ ಸ್ನಾನ ನಾವು ಮಾಡೋಣ, ಶ್ರೀ ಮಂಜುನಾಥನ ನಾವು ನೆನೆಯೋಣ, ಶ್ರೀ ಮಂಜುನಾಥನ ನಾವು ನೆನೆಯೋಣ. ನೇತ್ರಾವತಿ ಸ್ನಾನ ನಾವು ಮಾಡೋಣ. ಗಜಾನನ ಶ್ರೀ ಗಣರಾಯ ಆದಿ ಒಂದು ತುದ ಮೋರಯ. ಗಜಾನನ ಶ್ರೀ ಗಣರಾಯ ಆದಿ ಒಂದು ತುದ ಮೋರಯ. ಮಂಗಲ ಮೂರುತಿ ಹೇ ಗಣನಾಥ ಆದಿ ಒಂದು ತುದ ಮೋರಯ. ಗಜಾನನ ಶ್ರೀ ಗಣರಾಯ ಆದಿ ಒಂದು ತುದ ಮೋರಯ. ಚಂದುರ ಚಾರ್ತಿತ ಧವಳೆ ಅಂಗ ಚಂದನ ಹುಟಿ ಕುಲವೀರಂಗ ಬಗುತ ಮಾನುಷ ಕೋತೆ ರಂಗ ಕೋತೆ ರಂಗ. ಜೀವ ಜಡಡ್ಯ ಚರಣಿ ತುಜಿಯ ಆದಿ ಒಂದು ತುದ ಮೋರಯ. ಗಜಾನನ ಶ್ರೀ ಗಣರಾಯ ಆದಿ ಒಂದು ತುದ ಮೋರಯ. ಗೌರಿ ತನಯ ಬಾಲಚಂದ್ರ ಗೌರಿ ತನಯ ಬಾಲಚಂದ್ರ ದೇಯ ಕರ್ಬೇದ तू समुद्र वरद विनायक करुणेगारा करुणेगारा. अवगे विघ्ने पेशी निलय आदि ಒಂದು ತುದ ಮೋರಯ. ಗಜಾನನ ಶ್ರೀ ಗಣರಾಯ ಆದಿ ಒಂದು ತುದ ಮೋರಯ. ಅನ್ನಿಸುತ್ತಿದೆಯಾಸೊಂದು ನೀನೇ ನನ್ನ ಮಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು. ಆಹಾಯಂತ ಮಧುರ ಯಾಚನೆ ಕೊಲ್ಲೊಳಗೆ ಒಮ್ಮೆ ನನ್ನ ಹಾಗೆ ಸುಮ್ಮನೆ ಕಾಸೋ. ಸುರಿಯುವ ಸೋನೆಯು ಸೂಸಿದೆ ನಿನ್ನದು ಪರಿಮಳ. ಇನ್ಯಾರ ಕನಸಲು ನೀನು ಹೋದರೆ ತಳಮಳ.
ಪೂರ್ಣ ಚಂದಿರಾಗ ಹಾಕಿದ ನಿನ್ನಯ ಮೊಗವನ್ನು ಕಂಡ ಕ್ಷಣ ನಾ ಕೈದಿ ನೀನೆ ಸೆರೆಮನೆ ತಪ್ಪಿ ನನ್ನ ಅಪ್ಪಿಕೋಮಮ್ಮೆ ಹಾಗೆ ಸುಮ್ಮನೆ ಯಾಕೋ ಹಿಂದು ಕೊಡಿಗಳ ಹೂವಲ್ಲಿ ಆಡದ ಮಾತಿನ ಸಿಹಿದೆ ಮನಸ್ಸಿನ ಪುಟದಲ್ಲಿ ಕೇವಲ ನಿನ್ನದೆ ಸಹಿದೆ ಹಣೆಯಲ್ಲಿ ಬರೆಯದ ನಿನ್ನ ಹೆಸರ ಹೃದಯದಿ ನಾನೇ ಕೊರೆದಿರುವೆ ನಿನಗೊಂದೆ ಇದರ ಕಲ್ಪನೆ ನನ್ನ ಹೆಸರ ಕೂಗೆ ಒಮ್ಮೆ ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳಂದು ಮಾಯದ ಲೋಕದಿಂದ ನನಗಾಗಿ ಬಂದವಳಂದು ಆಹಾ ಎಂತ ಮಧುರ ಯಾತನೆ ಕೊಲ್ಲೂರಿಗೆ ನನ್ನ ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ ಇಂದು
धन्यवाद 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 जनगण मन अधिनायक जय हे भारत भाग्य विधाता पंजाब सिंध गुजरात मराठा द्राविड़ उत्कल गंगा विंध्य हिमाचल यमुना गंगा गोचल जलधि तरंगा तव शुभ नामे जागे तव शुभ आशीष मागे गाये तव जय गाथा जन गण मंगलदायक जय हे भारत भाग्य विधाता जय हे जय हे जय हे जय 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 हे बोलो भारत माता की बोलो भारत माता की वंदे वंदे धन्यवाद जय श्री राम